ಅರಾವಳಿಯಲ್ಲಿ ಹುಟ್ಟಿ ಆಲ್ವರ್ ಜಿಲ್ಲೆಯಲ್ಲಿ ಮಾತ್ರ ಹರಿಯುವ ಆರ್ವರಿ ನದಿಯನ್ನು ಭಾರತದ ಸಣ್ಣ ನದಿ ಎಂದು ಹೇಳಲಾಗಿದೆ. ರಾಜಸ್ಥಾನದ ಈ ನದಿಯು ಸಾಹಿಬಿ ನದಿ ಸೇರುವವರೆಗೆ ಮರುಭೂಮಿಯಲ್ಲಿ 90 ಕಿಲೋಮೀಟರ್ ಹರಿಯುತ್ತದೆ. ಆಗಾಗ್ಗೆ ಪೂರ್ಣ ಬತ್ತುತ್ತಿದ್ದ ನದಿ 1980-90ರ ನಡುವೆ ನಾಪತ್ತೆಯಾಗಿತ್ತು. ಈ ನದಿ ಪಾತ್ರದ 70 ಊರುಗಳವರು ತರುಣ್ ಭರತ್ ಸಿಂಗ್ ಎಂಬುವರ ನಾಯಕತ್ವದಲ್ಲಿ 1995ರಲ್ಲಿ ಇದಕ್ಕೆ 300 ಚೆಕ್ ಡ್ಯಾಂಗಳನ್ನು ಕಟ್ಟಿದ್ರು. ಮಳೆಗಾಲದಲ್ಲಿ ನೀರು ನಿಂತು ಮತ್ತೆ ನದಿ ಜೀವ ಪಡೆಯಿತು. ಈ ನದಿಯ ನಿರ್ವಹಣೆಗೆ ಆರ್ವರಿ ಪಾರ್ಲಿಮೆಂಟ್ ಇದೆ. ಈಗ ನದಿಯ ಇಕ್ಕೆಲ ಹಸಿರಾಗಿದೆ. ಮರ ಗಿಡ, ಕೃಷಿ ಜೊತೆಗೆ ವನ್ಯ ಜೀವಿಗಳು ಬದುಕುತ್ತಿವೆ. ಈ ಫರ್ನಿಚರ್ ಹೆಂಗ್ ಮಸ್ತ್ ಇಷ್ಟ ನಿಲ್ಲಡಿ ಬತ್ತಂ ಪೋಯಿ ಬಾಬಾ ಮಸ್ತ್ ಖುಷಿ ಆಗ್ಬಿಡು ಬಾಬಾ ಅಂದ್ ಕೈತಲ್ ನಿಲ್ಲಡ್ ಮಾತಾಡಲು ವೀಕಿದೆ ಫರ್ನಿಚರ್ ಉಂಡು ಈರಿಂಗ್ ದಾಲ್ ದೆತ್ಕೋರ್ಬಿನೆ ಜಿಪೋಲೇರ್ ಬೇಬಿ